Hello everyone, welcome to my channel. Before starting this video, I request you please subscribe my channel. Dear students, today we are going to learn one of the best and interesting lesson from the 10th standard, unit number 1.5. The title of the lesson is His First Flight. ಪ್ರಿಯ ವಿದ್ಯಾರ್ಥಿಗಳೇ, ನಾವಿಂದು 10ನೇ ವರ್ಗದ ಇಂಗ್ಲಿಷ್ ವಿಷಯದ ಒಂದು ಸುಂದರವಾದ ಪಾಠವನ್ನು ಅಭ್ಯಾಸ ಮಾಡೋಣ. ಈ ಪಾಠದ ಶೀರ್ಷಿಕೆ ಹೀಸ್ ಫಸ್ಟ್ ಫ್ಲೈಟ್. ದ ಯಂಗ್ ಸೀಗಲ್ ವಾಸ್ ಅಲೋನ್ ಆನ್ ಹಿಸ್ ledge. Ledge means a narrow horizontal shelf projecting from a wall or here a cliff. ಅಂದರೆ ಪ್ರಪಾತ. ಸಮುದ್ರದ ಪ್ರಪಾತದ ದಂಡೆ ಮೇಲೆ ಯಂಗ್ ಸೀಗಲ್ ಅಂದರೆ ಸಮುದ್ರ ಪಕ್ಷಿಯು ಏಕಾಂಗಿಯಾಗಿ ಕುಳಿತಿತ್ತು. His two brothers and his sister had already flown away the day before. It means young seagulls, brothers and his sister. ಸಮುದ್ರ ಪಕ್ಷಿಯ ಸಹೋದರರು ಮತ್ತು ಸಹೋದರಿಯರು ನಿನ್ನೆ ದಿನ ಈಗಾಗಲೇ ಅವರು ಅಲ್ಲಿಂದ ಹಾರಿ ಹೋಗಿದ್ದರು. He had been afraid to fly with them. He means young seagull had been afraid to fly with them. That means his brothers and sisters. ಸಮುದ್ರ ಪಕ್ಷಿಯು ಯಂಗ್ ಸೀಗಲ್ ಈ ಪಕ್ಷಿಯು ಅವರ ಜೊತೆ ಅಂದರೆ ತನ್ನ ಸಹೋದರ ಮತ್ತು ಸಹೋದರಿಯರ ಜೊತೆಗೆ ಹಾರಿ ಹೋಗಲು ಅಂಚಿತ್ತು. Somehow when he had taken a little run forward to the brink of the ledge and attempted to flap his wings, he became afraid. Somehow means ಹೇಗಾದರೂ. Somehow when he had taken a little run forward to the brink. So brink means the edge of a steep place. ಆಳವಾದ ಅಥವಾ ಕಡಿದಾದ ಸ್ಥಳ. Somehow when he had taken a little run forward to the brink, ಹೇಗಾದರೂ ಮಾಡಿ ಆ ಸಮುದ್ರ ಪಕ್ಷಿಯು ಆಳವಾದ ಸ್ಥಳದವರೆಗೆ ಸ್ವಲ್ಪವೇ ಓಡಿ ಅವರ ಜೊತೆಗೆ ಹಾರಲು ತನ್ನ ರೆಕ್ಕೆಗಳನ್ನು ಫಡಫಡಿಸಿತು. ಆ್ಯಂಡ್ ಅಟೆಂಪ್ಟೆಡ್ ಟು ಫ್ಲ್ಯಾಪ್ ಹಿಸ್ ವಿಂಗ್ಸ್, ಹಿ ಬಿಕೇಮ್ ಅಫ್ರೇಡ್. ಅವರ ಜೊತೆಗೆ ಹೇಗಾದರೂ ಮಾಡಿ ಹಾರಿ ಹೋಗಬೇಕಂತ ತನ್ನ ಪಂಕಗಳನ್ನ ಪಡಪಡಿಸಿತು. ಆದರೆ ಅದಕ್ಕೆ ಹೋಗುವ ಧೈರ್ಯ ಆಗಲಿಲ್ಲ. ಆ ಸಮುದ್ರ ಪಕ್ಷಿ ಅಂಜಿತು. ದ ಗ್ರೇಟ್ ಎಕ್ಸ್ಪಾನ್ಸ್ ಆಫ್ ಸಿ ಸ್ಟ್ರೆಚ್ ಡೌನ್ ಬಿನಿತ್ ಅಂಡ್ ಇಟ್ ವಾಸ್ ಸಚ್ ಅ ಲಾಂಗ್ ವೇ ಡೌನ್, ಮೈಲ್ಸ್ ಅಂಡ್ ಮೈಲ್ಸ್ ಡೌನ್. ದ ಗ್ರೇಟ್ ಎಕ್ಸ್ಪಾನ್ಸ್ ಆಫ್ ಸಿ ಸ್ಟ್ರೆಚ್ಡ್ ಡೌನ್ ಬಿನಿತ್ ಮೀನ್ಸ್ ಅಂಡರ್. ಆ ಒಂದು ಪ್ರಪಾತದ ಒಂದು ಕೆಳಗೆ ವಿಶಾಲವಾದ ಸಮುದ್ರದಲ್ಲಿ ಪಸರಿಸಿತ್ತು. ಅಂಡ್ ಇಟ್ ವಾಸ್ ಸಚ್ ಎ ಲಾಂಗ್ ವೇ ಡೌನ್, ಮೈಲ್ಸ್ ಡೌನ್. ಆ ಒಂದು ಸಮುದ್ರದಲ್ಲಿ ಹಾರಿ ಹೋಗಬೇಕಾದ್ರೆ ಸುಮಾರು ಮೈಲ್ಗಳಷ್ಟು ಅಂತರವನ್ನು ಕ್ರಮಿಸಬೇಕಾಗಿತ್ತು. ಅಂದರೆ ತನ್ನ ಮುಂದೆ ವಿಶಾಲವಾದ ಸಮುದ್ರ ಅಲ್ಲಿ ಚಾಚಿಕೊಂಡಿತ್ತು. He felt certain that his wings would never support him. So he bent his head and ran away back to the little hole under the ledge where he slept at night. He means the young seagull felt certain that his wings would never support him. ಆ ಸಮುದ್ರ ಪಕ್ಷಿಯು ತಿಳಿದುಕೊಂಡಿತು ಏನೆಂದರೆ ತನ್ನ ರೆಕ್ಕೆಗಳು ಹಾರಾಡಲು ಅಥವಾ ಹಾರಲು ಸಹಾಯವನ್ನು ಮಾಡುವುದಿಲ್ಲ ಅಥವಾ ಸಪೋರ್ಟ್ ಮಾಡುವುದಿಲ್ಲ. ಸೊ ಹಿ ಬೆಂಟ್ ಹಿಸ್ ಹೆಡ್. ಆದ ಕಾರಣ ಅದು ತನ್ನ ತಲೆಯನ್ನು ಕೆಳಗೆ ಬಗ್ಗಿಸಿ
and ran away back to the little hole under the ledge where he slept at night. ತನ್ನ ತಲೆಯನ್ನು ಕೆಳಗೆ ಬಾಗಿಸಿ ಆ ಸಮುದ್ರ ಪಕ್ಷಿಯು ಆ ಆಳವಾದ ಪ್ರಪಾತದ ಮಧ್ಯದಲ್ಲಿ ಇರುವ ಚಿಕ್ಕ ರಂಧ್ರದಲ್ಲಿ ಹೋಗಿ ಕುಳಿತಿತು. ಫೇರ್ ಹಿ ಸ್ಲೆಪ್ಟ್ ಆಟ್ ನೈಟ್, ಆ ಚಿಕ್ಕ ರಂಧ್ರದಲ್ಲಿ ಆವತ್ತಿನ ಒಂದು ರಾತ್ರಿ ಅದು ನಿದ್ರೆಗೆ ಜಾರಿತು. Even when each of his brothers and his little sister, whose wings were far shorter than his own, ran to the brink, flapped their wings and flew away. Even when each of his brothers and his little sister, whose wings were far shorter than his own, ಆ ಸಮುದ್ರ ಪಕ್ಷಿಯ ಸಹೋದರರು ಮತ್ತು ಲಿಟಲ್ ಸಿಸ್ಟರ್ ಅಂದರೆ ತಂಗಿ, ಆ ಸಹೋದರಿಯರ ರೆಕ್ಕೆಗಳು ತನಗಿಂತ ಚಿಕ್ಕವಿದ್ದರೂ ಸಹ ರ್ಯಾನ್ ಟು ದ ಬ್ರಿಂಕ್, ಅವೆಲ್ಲಗಳು ಅಂದರೆ ಸಹೋದರ ಮತ್ತು ಸಹೋದರಿಯರು ರ್ಯಾನ್ ಟು ದ ಬ್ರಿಂಕ್, ಫ್ಲ್ಯಾಪ್ ದರ್ ವಿಂಗ್ಸ್, ತಮ್ಮ ಪಂಖಗಳನ್ನ ಪಡಪಡಿಸಿ, ಆ್ಯಂಡ್ ಫ್ಲೂ ಅವೇ, ಅವು ಅಲ್ಲಿಂದ ಹಾರಿ ಹೋಗಿದ್ದವು. ಹಿ ಫೇಲ್ ಟು ಮಸ್ಟರ್ ಆಫ್ ಕರೇಜ್ ಟು ಟೇಕ್ ದ್ಯಾಟ್ ಪ್ಲಂಜ್ which appeared to him so desperate. He means the young seagull failed to muster up courage to take that plunge. ಅವುಗಳ ಜೊತೆಗೆ ಸಮುದ್ರದಲ್ಲಿ ಹಾರಿ ಹೋಗಲು ತನ್ನ ಎಲ್ಲ ಧೈರ್ಯವನ್ನು ಒಟ್ಟುಗೂಡಿಸಲು ಆ ಸಮುದ್ರ ಪಕ್ಷಿಗೆ ಆಗಲಿಲ್ಲ. which appeared to him so desperate. ಸಮುದ್ರ ಪಕ್ಷಿ ತನ್ನ ಎಲ್ಲ ಧೈರ್ಯವನ್ನು ಒಟ್ಟುಗೂಡಿಸಿ ಅವುಗಳ ಜೊತೆಗೆ ಹಾರಿ ಹೋಗಲು ಅಸಮರ್ಥವಾಯಿತು. ಅದರಲ್ಲಿ ಯಶಸ್ಸು ಸಾಧಿಸಲಿಲ್ಲ. ಇದರಿಂದಾಗಿ ಆ ಸಮುದ್ರ ಪಕ್ಷಿಯು ಬಹಳ ನಿರಾಶೆಗೊಂಡಿತು. His father and mother had come around calling to him shrilly, upbraiding him, threatening to let him starve on his ledge unless he flew away. His father and mother, the young seagull's father and mother, had come around calling to him shrilly. Shrilly means in a loud, harsh voice, ಕರ್ಕಶ ಧ್ವನಿ. ಆತನ ತಂದೆ ಮತ್ತು ತಾಯಿಯರು, his father and mother had come around calling to him shrilly. ಆತನ ತಂದೆ ಮತ್ತು ತಾಯಿಯರು ಆತನ ಸುತ್ತ ಬಂದು ಕರ್ಕಶ ಧ್ವನಿಯಲ್ಲಿ ಆತನನ್ನು ತಮ್ಮ ಜೊತೆಗೆ ಬಾಯೆಂದು ಕರೆಯುತ್ತಿದ್ದರು. ಅಪ್ಬ್ರೇಡಿಂಗ್ ಹಿಮ್, ಕೆಲವೊಮ್ಮೆ ಸಮುದ್ರ ಪಕ್ಷಿಯನ್ನು ಬೈಯುತ್ತಿದ್ದರು. ಥ್ರೆಟನಿಂಗ್ ಟು ಲೆಟ್ ಹಿಮ್ ಸ್ಟಾರ್ ಆನ್ ಹಿಸ್ ಲೆಡ್ಜ್ ಅನ್ಲೆಸ್ ಹಿ ಫ್ಲೂ ಅವೇ, ನೀನು ಒಂದು ವೇಳೆ ನಮ್ಮ ಜೊತೆಗೆ ಬರದಿದ್ದರೆ ನೀನು ಇಲ್ಲಿಯೇ ಉಪವಾಸ ಬೀಳಬೇಕಾಗುತ್ತದೆ ಎಂಬ ಭಯವನ್ನು ಆತನ ತಂದೆ ತಾಯಿಯರು ಆ ಸಮುದ್ರ ಪಕ್ಷಿಗೆ ಹೇಳಿದರು. ಬಟ್ ಫಾರ್ ದ ಲೈಫ್ ಆಫ್ ಹಿಮ್ ಹಿ ಕುಡ್ ನಾಟ್ ಮೂವ್. ಆದರೆ ಸಮುದ್ರ ಪಕ್ಷಿಯು ಅಂಜಿ ಅದು ಅವುಗಳ ಜೊತೆಗೆ ಹೋಗಲಿಲ್ಲ. ಅದು ಆ ಒಂದು ಪ್ರಪಾತದಲ್ಲಿ ಉಳಿದುಕೊಂಡಿತು. ದ್ಯಾಟ್ ವಾಸ್ 24 hours ಅಗೋ. ಈ ಒಂದು ಘಟನೆ ಆಗಿ ಸುಮಾರು 1 ದಿನಗಳು ಕಳೆದವು. ಅಂದರೆ 24 ತಾಸು ಅಂದರೆ 1 ದಿನಗಳು ಗತಿಸಿ ಹೋಗಿದ್ದವು. ಸಿನ್ಸ್ ದ್ಯಾನ್ ನೋಬಡಿ ಹ್ಯಾಡ್ ಕಮ್ ನಿಯರ್ ಹಿಮ್. ಅಂದರೆ 1 ದಿನಗಳದಿಂದ ಅದು 24 ತಾಸುಗಳ ನಂತರ ಆತನ ಜೊತೆಗೆ ಯಾವ ಸಹೋದರರು ಅಥವಾ ಸಹೋದರಿಯರು ಅಥವಾ ತಂದೆ ತಾಯಿಯರು ಆತನ ಕಡೆಗೆ ಬರಲಿಲ್ಲ. ದ ಡೇ ಬಿಫೋರ್, ಆಲ್ ಡೇ ಲಾಂಗ್, ಹಿ ಹ್ಯಾಡ್ ವಾಚ್ಡ್ ಹಿಸ್ ಪ್ಯಾರೆಂಟ್ಸ್ ಫ್ಲೈಯಿಂಗ್ ಅಬೌಟ್ ವಿತ್ ಹಿಸ್ ಬ್ರದರ್ಸ್ ಆ್ಯಂಡ್ ಸಿಸ್ಟರ್. ನಿನ್ನೆಯ ದಿನ ಅಂದರೆ ಮೊದಲನೆಯ ದಿನ ಆ ಆಳವಾದ ಪ್ರಪಾತವಾದ ಬಂಡೆಗಲ್ಲಿನ ಮೇಲೆ ಕುಳಿತುಕೊಂಡು ಹಿ ಹ್ಯಾಡ್ ವಾಚ್ಡ್ ಹಿಸ್ ಪ್ಯಾರೆಂಟ್ಸ್ ಫ್ಲೈಯಿಂಗ್ ಅಬೌಟ್ ವಿತ್ ಹಿಸ್ ಬ್ರದರ್ಸ್ ಆ್ಯಂಡ್ ಸಿಸ್ಟರ್. ಆತನ ತಂದೆ ತಾಯಿಯರು ಆತನ ಸಹೋದರ ಮತ್ತು ಸಹೋದರಿಯರ ಜೊತೆಗೆ ಕೂಡಿಕೊಂಡು ಆಕಾಶದಲ್ಲಿ ಅಥವಾ ಸಮುದ್ರ ಮೇಲೆ ಹಾರಾಡುತ್ತಿದ್ದದನ್ನು ಆ ಸಮುದ್ರ ಪಕ್ಷಿಯು ನೋಡುತ್ತಾ ಕುಳಿತಿತ್ತು. ಪರ್ಫೆಕ್ಟಿಂಗ್ ದ್ಯಾಮ್ ಇನ್ ದ ಆರ್ಟ್ ಆಫ್ ಫ್ಲೈಟ್. ತಂದೆ ತಾಯಿಯರು ತನ್ನ ಮಕ್ಕಳು ಅಂದರೆ ಸಮುದ್ರ ಪಕ್ಷಿಯ
ಸಹೋದರ ಮತ್ತು ಸಹೋದರಿಗೆ ಯಾವ ರೀತಿ ಹಾರಬೇಕು ಎಂಬ ಒಂದು ಪಾಠವನ್ನು ಪರಿಪೂರ್ಣ ಮಾಡ್ತಿದ್ದರು ಅಥವಾ ಕಲಿಸುತ್ತಿದ್ದರು. ಟೀಚಿಂಗ್ ದ್ಯಾಮ್ ಹೌ ಟು ಸ್ಕೀಮ್ ದ ವೇವ್ಸ್. ಟೀಚಿಂಗ್ ಅಂದರೆ ಕಲಿಸು. ಟೀಚಿಂಗ್ ದ್ಯಾಮ್ ಮೀನ್ಸ್ ಹಿಯರ್ ದ ಯಂಗ್ ಈಗಲ್ಸ್ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್. ಸೊ ಹಿಯರ್ ಸ್ಕೀಮ್ ಮೀನ್ಸ್ ಮೂವ್ ಲೈಟ್ಲಿ ಜಸ್ಟ್ ಬಿಫೋರ್ ಅ ಸರ್ಫೇಸ್. ಸೊ ಹಿಯರ್ ದ ಸಿ ಅಂದರೆ ಸಮುದ್ರದ ಪೃಷ್ಠಭಾಗದ ಮೇಲೆ ಇರುವಂಥ ನೀರಿನ ಜೊತೆಗೆ ಸಾವಕಾಶವಾಗಿ ಹಾರುವುದು. ಟೀಚಿಂಗ್ ದ್ಯಾಮ್ ಹೌ ಟು ಸ್ಕಿಮ್ ದ ವೇವ್ಸ್. ತಂದೆ ತಾಯಿಯರು ಇತರ ಅಂದರೆ ಸಮುದ್ರ ಪಕ್ಷಿಯ ಸಹೋದರ ಮತ್ತು ಸಹೋದರಿಗೆ ಸಮುದ್ರದ ಪೃಷ್ಠಭಾಗದ ಮೇಲೆ ಯಾವ ರೀತಿಯಾಗಿ ಹಾರಬೇಕು ಎಂಬುದನ್ನು ಕಲಿಸಿ ಕೊಡ್ತಿದ್ದರು. ಆ್ಯಂಡ್ ಹೌ ಟು ಡೈವ್ ಫಾರ್ ಫಿಶ್. ಸಮುದ್ರದಲ್ಲಿರುವಂಥ ಮೀನುಗಳನ್ನು ಯಾವ ರೀತಿ ಮುಳುಗಿ ಅವುಗಳನ್ನ ಹಿಡಿಯಬೇಕು, ಈ ಎಲ್ಲ ಪಾಠಗಳನ್ನು ಸಮುದ್ರ ಪಕ್ಷಿಯ ತಂದೆ ತಾಯಿಯರು ಸಮುದ್ರ ಪಕ್ಷಿಯ ಸಹೋದರ ಮತ್ತು ಸಹೋದರಿಗೆ ಹೇಳಿಕೊಡ್ತಿದ್ದರು. ಈ ಎಲ್ಲ ಸಂಗತಿಗಳನ್ನು ಸಮುದ್ರ ಪಕ್ಷಿ ಆಳವಾದ ಪ್ರಪಾತದ ಬಂಡೆ ಮೇಲೆ ಕುಳಿತು ಈ ಎಲ್ಲ ಸಂಗತಿಗಳನ್ನ ಅಥವಾ ಘಟನೆಗಳನ್ನ ನೋಡ್ತಾ ಕುಳಿತಿತ್ತು. ಹಿ ಹ್ಯಾಡ್ ಇನ್ ಫ್ಯಾಕ್ಟ್ ಸೀನ್ ಹಿಸ್ ಓಲ್ಡರ್ ಬ್ರದರ್ ಕ್ಯಾಚ್ ಹಿಸ್ ಫಸ್ಟ್ ಹೆರಿಂಗ್ ಆ್ಯಂಡ್ ಡಿವೋ ಇಟ್. ಈ ಮೀನ್ಸ್ ದ ಯಂಗ್ ಸೀಗಲ್. ಹಿ ಹ್ಯಾಡ್ ಇನ್ ಫ್ಯಾಕ್ಟ್ ಸೀನ್ ಹಿಸ್ ಓಲ್ಡರ್ ಬ್ರದರ್ ಅಂದರೆ ಸಮುದ್ರ ಪಕ್ಷಿಯ ಅಣ್ಣ ಓಲ್ಡರ್ ಬ್ರದರ್ ಕ್ಯಾಚ್ ಹಿಸ್ ಫಸ್ಟ್ ಹೆರಿಂಗ್. ಸೊ ಹೆರಿಂಗ್ ಮೀನ್ಸ್ ಸಾಫ್ಟ್ ಫಿನ್ಡ್ ಸೀ ಫಿಶ್, ಒಂದು ಸಮುದ್ರದ ಒಂದು ಮೀನು. ಆ ಹೆರಿಂಗ್ ಮೀನನ್ನು ಆತನ ಅಣ್ಣ ಮೊಟ್ಟ ಮೊದಲಿಗೆ ಹಿಡಿದು ತನ್ನ ಒಂದು ಆಹಾರವನ್ನು ಪಡೆದುಕೊಂಡಿತ್ತು. ಇನ್ ಫ್ಯಾಕ್ಟ್ ಸೀನ್ ಹೀಸ್ ಓಲ್ಡರ್ ಬ್ರದರ್ ಕ್ಯಾಚ್ ಹೀಸ್ ಫಸ್ಟ್ ಹೆರಿಂಗ್ ಆ್ಯಂಡ್ ಡಿವೋರ್ ಇಟ್. ಸೊ ಡಿವೋರ್ ಮೀನ್ಸ್ ಈಟ್ ಅಪ್ ಹಂಗ್ರಿಲಿ, ಹಸಿವೆಯಿಂದ ತಿನ್ನು. ಸಮುದ್ರ ಪಕ್ಷಿಯ ಅಣ್ಣನು ಸಮುದ್ರ ಇರುವಂಥ ಹೆರಿಂಗ್ ಮೀನನ್ನು ಹಿಡಿದು ತನ್ನ ಒಂದು ಆಹಾರವನ್ನು ತನ್ನಷ್ಟಕ್ಕೆ ಅದು ತಿಂದುಕೊಂಡಿತ್ತು. ಸ್ಟ್ಯಾಂಡಿಂಗ್ ಆನ್ ಅ ರಾಕ್ ಫೈಲ್ ಹೀಸ್ ಪ್ಯಾರೆಂಟ್ಸ್ ಸರ್ಕಲ್ಡ್ ಅರೌಂಡ್ ರೈಸಿಂಗ್ ಅ ಪ್ರೌಡ್ ಕ್ಯಾಕಲ್. ಈ ಸಂದರ್ಭದಲ್ಲಿ ಯಾವಾಗ ಸಮುದ್ರ ಪಕ್ಷಿಯ ಅಣ್ಣಂತೆ ಸಮುದ್ರದ ಹೆರಿಂಗ್ ಮೀನನ್ನು ಹಿಡಿದು ತಿಂದ ಮೇಲೆ ಸಮುದ್ರ ಪಕ್ಷಿಯ ತಂದೆ ತಾಯಿಯರು ಆ ಅಣ್ಣನಿಗೆ ಒಂದು ಶಬಾಷಿಗರಿ ಕೊಡುತ್ತಾರೆ. ಸ್ಟ್ಯಾಂಡಿಂಗ್ ಆನ್ ದ ರಾಕ್ ಫೈಲ್ ಹಿಸ್ ಪ್ಯಾರೆಂಟ್ಸ್ ಸರ್ಕಲ್ಡ್ ಅರೌಂಡ್ ರೇಜಿಂಗ್ ಅ ಪ್ರೌಡ್ ಕ್ಯಾಕಲ್. ಸೊ ಕ್ಯಾಕಲ್ ಮೀನ್ಸ್ ಅಟರ್ ಫ್ರಿಲಿ ಕ್ರೈ, ಒಂದು ಕರ್ಕಶ್ ಶಬ್ದ ಮಾಡು ಅಥವಾ ಕಲಿಬಿಲಿ ಶಬ್ದ ಮಾಡು. ಆ್ಯಂಡ್ ಆಲ್ ದ ಮಾರ್ನಿಂಗ್ ದ ಹೋಲ್ ಫ್ಯಾಮಿಲಿ ಹ್ಯಾಡ್ ವಾಕ್ಡ್ ಅಬೌಟ್ ಆನ್ ದ ಬಿಗ್ ಪ್ಲೇಟು midway down the opposite cliff, taunting him for his cowardice. And all the morning the whole family, ಆವತ್ತಿನ ಮುಂಜಾವಿನಲ್ಲಿ ಎಲ್ಲ ಒಂದು ಕುಟುಂಬ, ಸಮುದ್ರ ಪಕ್ಷಿಯ ಕುಟುಂಬ ಮೀನ್ಸ್ ಫಾದರ್, ಮದರ್, ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್, ದ ಹೋಲ್ ಫ್ಯಾಮಿಲಿ ಹ್ಯಾಡ್ ವಾಕ್ಡ್ ಅಬೌಟ್ ಆನ್ ದ ಬಿಗ್ ಪ್ಲೇಟು. ಸೊ ಹಿಯರ್ ಪ್ಲೇಟು ಮೀನ್ಸ್ ಟೇಬಲ್ ಲ್ಯಾಂಡ್, ಅಂದರೆ ಒಂದು ಪ್ರಸ್ಥಭೂಮಿ. The whole family had walked about on the big plateau midway down the opposite cliff. Cliff means ಪ್ರಪಾತ. ಆ ಪ್ರಪಾತದ ಎದುರಿಗಿರುವ ಒಂದು ಎತ್ತರ ಒಂದು ಪ್ರದೇಶದಲ್ಲಿ ಆ ಒಂದು ಸೀಗಲ್ ಒಂದು ಕುಟುಂಬವು ಅಲ್ಲಿ ತಿರುಗಾಡಿತು. ಟಾಂಟಿಂಗ್ ಹಿಮ್ ಫಾರ್ ಹಿಸ್ ಕಾವರ್ಡಿಸ್. ಎಲ್ಲರೂ ಈ ಸಮುದ್ರ ಪಕ್ಷಿಯನ್ನು ಹಂಗಿಸುತ್ತಾ, ಅದರ ಒಂದು ಹೇಳಿತನಕ್ಕೆ ಹಂಗಿಸುತ್ತಾ ಆ ಒಂದು ಪ್ರಸ್ಥಭೂಮಿಯಲ್ಲಿ, ಎತ್ತರವಾದ ಭೂಮಿಯಲ್ಲಿ ಎಲ್ಲ ಸಮುದ್ರ ಪಕ್ಷಿಯ ಕುಟುಂಬದ ಸದಸ್ಯರು ಅಲ್ಲಿ ತಿರುಗಾಡಿದರು. ಸೊ ಹಿಯರ್ ಕಾವರ್ಡಿಸ್ ಮೀನ್ಸ್ ಲ್ಯಾಕ್ ಆಫ್ ಕರೇಜ್ ಟು ಫೇಸ್ ಡೇಂಜರ್, ಅಂದ್ರೆ ಹೇಳಿ. ದ ಸನ್ ವಾಸ್ ನೌ ಅಸೆಂಡಿಂಗ್ ದ ಸ್ಕೈ, ಬ್ಲೇಜಿಂಗ್ ಆನ್ ಹಿಸ್ ಲೆಜ್ ದ್ಯಾಟ್ ಫೇಸ್ಡ್ ದ ಸೌತ್. ಈಗ ಸೂರ್ಯ ಸ್ವಲ್ಪ ಆಕಾಶದ ಮೇಲೆ ಬಂದನು. ಬ್ಲೇಜಿಂಗ್ ಆನ್ ಹಿಸ್ ಲೆಜ್ ದ್ಯಾಟ್ ಫೇಸ್ಡ್ ದ ಸೌತ್, ದಕ್ಷಿಣಕ್ಕೆ ಮುಖ ಮಾಡಿರುವ ಒಂದು ಪ್ರಪಾತದ ಬದಿಗೆ ಸಮುದ್ರನ ಒಂದು
ಬಿಸಿಲು ಬೆಳೆಯಲಾರಂಭಿಸಿತು. ಬ್ಲೇಜ್ ಮೀನ್ಸ್ ಶೈನ್ ಬ್ರೈಟ್ಲಿ. ಈಗ ಸೂರ್ಯ ಸ್ವಲ್ಪ ಆಕಾಶದ ಮೇಲೆ ಬಂದ. ಈ ಒಂದು ಸಮುದ್ರ ಪಕ್ಷಿ ವಾಸ್ಯದ ಪ್ರಪಾತದ ಮುಖ ಇದು ದಕ್ಷಿಣಕ್ಕೆ ಮುಖ ಮಾಡಿತು. ಈಗ ಸೂರ್ಯ ಮೇಲೆ ಬರುವ ಮೂಲಕ ಆ ಒಂದು ಸಮುದ್ರ ಪಕ್ಷಿ ಇರುವಂತಹ ಒಂದು ಮನೆ ಈಗ ಅದು ಬಿಸಿಲಿನಿಂದ ಸ್ವಲ್ಪ ಕಾಯಿತು. ಅಂಡ್ he felt the heat because he had not eaten since the previous night fall. He means the young seagull felt the heat. ಈಗ ಸಮುದ್ರ ಪಕ್ಷಿಗೆ ಆ ಒಂದು ಸೂರ್ಯನ ಒಂದು ಶಾಖದ ಒಂದು ಬಿಸಿಯ ಅನುಭವವಾಗಿತ್ತು. ಯಾಕಂದ್ರೆ ಬಿಕಾಸ್ he had not eaten since the previous night fall. ನಿನ್ನೆಯ ರಾತ್ರಿಯಿಂದ ಅದು ಏನನ್ನು ಆಹಾರವನ್ನ ತಿಂದಿರಲಿಲ್ಲ. ಆದ ಕಾರಣ ಈಗ ಆ ಒಂದು ಯಂಗ್ ಸೀಗಲ್ ಪಕ್ಷಿಗೆ ಸ್ವಲ್ಪ ಸೂರ್ಯನ ಒಂದು ಪ್ರಖರವಾದ ಬಿಸಿಲಿನ ಝಳವಾದ ಅನುಭವಕ್ಕೆ ಬಂದಿತು. He stepped slowly out to the brink of the ledge. ಈಗ ಸಮುದ್ರ ಪಕ್ಷಿಯು ಸಾವಕಾಶವಾಗಿ ಆ ಒಂದು ಪ್ರಪಾತದ ದಂಡೆಗೆ ಹೆಜ್ಜೆಯನ್ನು ಹಾಕಿತು. ಅಂಡ್ ಸ್ಟ್ಯಾಂಡಿಂಗ್ ಆನ್ ಒನ್ ಲೆಗ್ with the other leg hidden under his wing, he closed one eye then the other. ಈಗ ಸಮುದ್ರ ಪಕ್ಷಿಯು ಒಂದು ಕಾಲಿನ ಮೇಲೆ ನಿಂತು ಇನ್ನೊಂದು ಕಾಲನ್ನ ತನ್ನ ಪಂಕಗಳ ಒಳಗೆ ಎಳೆದುಕೊಂಡು ಒಂದು ಕಣ್ಣನ್ನು ಮುಚ್ಚಿ ಈಗ ಮತ್ತೊಂದು ಕಣ್ಣನ್ನು ಮುಚ್ಚಿತು. ಸ್ಟ್ಯಾಂಡಿಂಗ್ ಆನ್ ಒನ್ ಲೆಗ್ ವಿತ್ ದ ಅದರ್ ಲೆಗ್ ಹಿಡನ್ ಅಂಡರ್ ಹಿಸ್ ವಿಂಗ್. ಒಂದು ಕಾಲನ್ನ ತನ್ನ ಒಂದು ಪಂಕದ ಒಳಗೆ ಒಂದೇ ಕಾಲಿನಲ್ಲಿ ಆ ಒಂದು ಸಮುದ್ರ ಪಕ್ಷಿ ನಿಂತುಕೊಂಡು ಹಿ ಕ್ಲೋಸ್ ಒನ್ ಐ ದೆನ್ ದ ಅದರ್. ಮೊದಲಿಗೆ ಒಂದು ಕಣ್ಣು ಮುಚ್ಚಿ ನಂತರ ಎರಡನೇ ಕಣ್ಣನ್ನು ಮುಚ್ಚಿತು. ಅಂಡ್ ಪ್ರಿಟೆಂಡೆಡ್ ಟು ಬಿ ಫಾಲಿಂಗ್ ಅಸ್ಲೀಪ್. ಈಗ ತನಗೆ ನಿದ್ರೆ ಬಂದಿದೆ ಎಂದು ನಟಿಸುತ್ತಾ ಆ ಒಂದು ಸಮುದ್ರ ಪಕ್ಷಿ ಆ ಪ್ರಪಾತದ ದಂಡೆ ಮೇಲೆ ನಿಂತಿತು. ಸ್ಟಿಲ್ ದೇ ಟುಕ್ ನೋ ನೋಟಿಸ್ ಆಫ್ ಹಿಮ್. ಇಷ್ಟಾದರೂ ಸಹ ಯಾರೂ ಈ ಒಂದು ಸಮುದ್ರ ಪಕ್ಷಿಯ ಕಡೆಗೆ ಲಕ್ಷ್ಯವನ್ನ ನೀಡಲಿಲ್ಲ. He saw his two brothers and his sister lying on the plateau, dozing with their heads sunk into their necks. ಈಗ ಸಮುದ್ರ ಪಕ್ಷಿಯು ಅಲ್ಲಿ ನೋಡಿತು. He saw his two brothers. ಸಮುದ್ರ ಪಕ್ಷಿಯ ಇಬ್ಬರು ಸಹೋದರರು ಮತ್ತು ಸಹೋದರಿ ಆ ಒಂದು ಎತ್ತರದ ಭೂಮಿಯ ಮೇಲೆ ನಿದ್ರೆಗೆ ಜಾರಿದ್ದನ್ನು ನೋಡಿತು. ಸೊ ಡೋಸ್ ಮೀನ್ಸ್ ನ್ಯಾಪ್ ಅಂದ್ರೆ ನಸು ನಿದ್ದೆ. He saw his two brothers and his sister lying on the plateau, dozing with their heads sunk into their necks. ಅವು ತಮ್ಮ ತಲೆಗಳನ್ನ ತಮ್ಮ ಕುತ್ತಿಗೆ ಕೆಳಗೆ ಸಿಕ್ಕಿಸಿ ಈಗ ಅವು ನಿದ್ರೆಗೆ ಜಾರಿದ್ದವು. His father was preening the feathers on his white back. The young seagull's father was preening. So here preening means making an effort to clean feathers with the beak. ಚುಂಚುನ ಮುಖಾಂತರ ಗರಿಗಳನ್ನ ಸ್ವಚ್ಛಗೊಳಿಸುವುದು. His father was preening the feathers on his white back. ಈಗ ಸಮುದ್ರ ಪಕ್ಷಿಯ ತಂದೆ ತನ್ನ ಬಂದ ಬೆನ್ನಿನ ಮೇಲೆ ಇರುವಂತ ಬಿಳಿಯ ಗರಿಗಳನ್ನ ಫೀದರ್ಸ್ ಬಿಳಿಯ ಬಣ್ಣದ ಗರಿಗಳನ್ನ ತನ್ನ ಚುಂಚಿನ ಮುಖಾಂತರ ಅವುಗಳನ್ನ ಸ್ವಚ್ಛ ಮಾಡುತ್ತಿತ್ತು. ಓನ್ಲಿ ಹೀಸ್ ಮದರ್ ವಾಸ್ ಲುಕಿಂಗ್ ಅಟ್ ಹಿಮ್. ಕೇವಲ ಈಗ ಸಮುದ್ರ ಪಕ್ಷಿಯ ತಾಯಿ ಮಾತ್ರ ಸಮುದ್ರ ಪಕ್ಷಿಯ ಕಡೆಗೆ ನೋಡುತ್ತಾ ಕುಳಿತಿತ್ತು. She was standing on little high hump on the plateau. She means the young seagull's mother was standing on a little high hump. So hump means a round raised mass on land. ಅಂದ್ರೆ ಒಂದು ಭೂಮಿಯ ಒಂದು ಉಬ್ಬು ಪ್ರದೇಶ. She was standing on little high hump on the plateau. ಇಲ್ಲಿ ಸಮುದ್ರ ಪಕ್ಷಿಯ ತಾಯಿಯು ಆ ಭೂಮಿಯ ಒಂದು ಎತ್ತರ ಪ್ರದೇಶದ ಮೇಲೆ ನಿಂತಿತ್ತು. ಹರ್ ಫೈಟ್ ಬ್ರೆಸ್ಟ್ ಥ್ರಸ್ಟ್ ಫಾರ್ವರ್ಡ್. ಅದು ತನ್ನ
ಬಿಳಿ ಬಣ್ಣದ ಶರೀರದ ಮುಂಭಾಗವನ್ನು ಚಾಚಿಕೊಂಡು ಸಮುದ್ರ ಪಕ್ಷಿಯ ತಾಯಿಯು ಅಲ್ಲಿ ನಿಂತಿತ್ತು. ನೌ ಅಂಡ್ ಅಗೇನ್ ಶಿ ಟೋರ್ ಆಟ್ ಅ ಪೀಸ್ ಆಫ್ ಫಿಶ್ ದ್ಯಾಟ್ ಲೇ ಆಟ್ ಹರ್ ಫೀಟ್. ಈಗ ಸಮುದ್ರ ಪಕ್ಷಿಯು ತನ್ನ ಕಾಲಿನಲ್ಲಿ ಮೀನಿನ ಒಂದು ತುಣುಕನ್ನು ಹಿಡಿದುಕೊಂಡು ಅದನ್ನು ಹರಿಯುತ್ತಿತ್ತು. ಅಂಡ್ ದೆನ್ ಸ್ಕ್ರ್ಯಾಪ್ಡ್ ಈಚ್ ಸೈಡ್ ಆಫ್ ಹರ್ ಬೀಕ್ ಆನ್ ದ ರಾಕ್. ಸಮುದ್ರ ಪಕ್ಷಿಯ ತಾಯಿಯು ತನ್ನ ಕಾಲುಗಳಲ್ಲಿ ಮೀನಿನ ತುಂಡನ್ನು ಹಿಡಿದುಕೊಂಡು ತನ್ನ ಚುಂಚಿನಿಂದ ಆ ಒಂದು ಮೀನಿನ ತುಣುಕನ್ನು ಹರಿಯುತ್ತಿತ್ತು. ಅಂಡ್ ದೆನ್ ಸ್ಕ್ರ್ಯಾಪ್ ಮೀನ್ಸ್ ರಬ್ ಅಂದರೆ ತಿಕ್ಕು. ದೆನ್ ಸ್ಕ್ರ್ಯಾಪ್ಡ್ ಈಚ್ ಸೈಡ್ ಆಫ್ ಹರ್ ಬೀಕ್ ಆನ್ ದ ರಾಕ್. ಆ ಒಂದು ಬಂಡೆಯ ಮೇಲೆ ತನ್ನ ಎರಡು ಚುಂಚುಗಳನ್ನ ತಿಕ್ಕುತ್ತಿತ್ತು, ಅಂದರೆ ಚೂಪು ಮಾಡುತ್ತಿತ್ತು. ದ ಸೈಟ್ ಆಫ್ ದ ಫುಡ್ ಮ್ಯಾಡನ್ ಹಿಮ್. ಈಗ ಸಮುದ್ರ ಪಕ್ಷಿಗೆ ಆ ಒಂದು ಆಹಾರವನ್ನು ನೋಡಿ ಒಂದು ರೀತಿಯ ಹುಚ್ಚುತನ ಆಯಿತು. ಹೌ ಹಿ ಲವ್ಡ್ ಟು ಟಿಯರ್ ಫುಡ್ ದ್ಯಾಟ್ ವೇ, ಸ್ಕ್ರ್ಯಾಪಿಂಗ್ ಹಿಸ್ ಬೀಕ್ ನೌ ಆ್ಯಂಡ್ ಅಗೇನ್ ಟು ಫೆಟ್ ಇಟ್. ಹೌ ಹಿ ಲವ್ಡ್. ದ ಲವ್ಡ್ ಮೀನ್ಸ್ ಹಿಯರ್ ವೆರಿ ಇಂಟ್ರೆಸ್ಟ್. ಆ ಸಮುದ್ರ ಪಕ್ಷಿಗೆ ಆ ಒಂದು ಆಹಾರವನ್ನು ಯಾವ ರೀತಿ ಹರಿಯಬೇಕು, ಅದು ತಿನ್ನಬೇಕು ಎಂಬ ಒಂದು ಆಸಕ್ತಿ ಅದಕ್ಕೆ ಇತ್ತು. ಅಂಡ್ ಸ್ಕ್ರ್ಯಾಪಿಂಗ್ ಇಸ್ ಬೀಕ್ ನೌ ಅಂಡ್ ಅಗೇನ್. ತನ್ನ ಒಂದು ಚುಂಚು ಸಹಂತಿ ಆ ಸಮುದ್ರ ಬಂಡೆಗೆ ಎರಡು ಕಡೆ ತಿಕ್ಕುವ ಮುಖಾಂತರ ತನ್ನ ಒಂದು ಚುಂಚನ್ನು ಚೂಪ ಮಾಡಬೇಕು, ಈ ಒಂದು ಆಸಕ್ತಿ ಆ ಸಮುದ್ರ ಪಕ್ಷಿಗೆ ಇದ್ದಿತು. ಹೌ ಹಿ ಲವ್ಡ್ ಟು ಟಿಯರ್ ಫುಡ್ ದ್ಯಾಟ್ ವೇ. ದ್ಯಾಟ್ ವೇ ಮೀನ್ಸ್ ಹೌ ದ ಮದರ್ ವಾಸ್ ಟಿಯರಿಂಗ್ ದ ಪೀಸ್ ಆಫ್ ಫಿಶ್. ಈಗ ಯಾವ ಸಮುದ್ರ ಪಕ್ಷಿಯ ತಾಯಿ ತನ್ನ ಆ ಒಂದು ಮೀನಿನ ಒಂದು ತುಂಡನ್ನು ಹರಿತಿತ್ತು, ಅದೇ ರೀತಿ ಅದಕ್ಕಾದ ಸುಖ ಅಂದರೆ ಸಮುದ್ರ ಪಕ್ಷಿ ಸುಖಂತಿ ಹರಿಯಬೇಕೆಂಬ ಆಶೆ ಇತ್ತು. ಸ್ಕ್ರ್ಯಾಪಿಂಗ್ ಹಿಸ್ ಬೀಕ್ ನೌ ಆ್ಯಂಡ್ ಅಗೇನ್ ಟು ಫೆಟ್ ಇಟ್. ಸೊ ಹಿಯರ್ ಫೆಟ್ ಮೀನ್ಸ್ ಶಾರ್ಪನ್, ಅಂದರೆ ಚೂಪು ಮಾಡು. ಈ ಒಂದು ಆಸಕ್ತಿ ಸಮುದ್ರ ಪಕ್ಷಿಗೂ ಸಹ ಇಲ್ಲಿ ಇದ್ದಿತ್ತು.